ಭಾರತ ಜೋಡೋ ಯಾತ್ರೆ ಚಿತ್ರದುರ್ಗವನ್ನ ಪ್ರವೇಶಿಸಿದೆ. ಕೈ ಬಾವುಟವನ್ನ ಹಿಡಿದು ಉತ್ಸಾಹದಿಂದ ರಾಹುಲ್ ಗಾಂಧಿ ಓಡಿದ್ದಾರೆ. ಡಿಕೆ ಶಿವಕುಮಾರ್ ಕೈ ಹಿಡಿದು ರಾಹುಲ್ ಗಾಂಧಿ ಓಡಿದ್ದಾರೆ. ಮೊನ್ನೆ ಸಿದ್ದರಾಮಯ್ಯ ಕೈ ಹಿಡಿದು ಓಡಿದ್ರು, ಇವತ್ತು ಡಿಕೆ ಶಿವಕುಮಾರ್ ಕೈ ಹಿಡ್ಕೊಂಡು ರಾಹುಲ್ ಗಾಂಧಿ ಓಡಿದ್ದಾರೆ. ಇಷ್ಟು ದಿವಸ ಆದ್ರೂ, ಇಷ್ಟು ಕಿಲೋಮೀಟರ್ ನಡೆದ್ರೂ ಕೂಡ ರಾಹುಲ್ ಗಾಂಧಿಗೆ ಸ್ವಲ್ಪವೂ ಕೂಡ ಬಳಲಿಕೆ ಆಗಿಲ್ಲ, ಅವರ ಉತ್ಸಾಹ ಕುಂದಿಲ್ಲ. ದಿನೇ ದಿನೇ ಅವರ ಉತ್ಸಾಹ ಹೆಚ್ಚಾಗ್ತಾ ಇದೆ ವಿನಃ ಕಡಿಮೆ ಆಗ್ತಾ ಇಲ್ಲ. ಮೊನ್ನೆ ಸಿದ್ದರಾಮಯ್ಯನವರ ಕೈ ಹಿಡ್ಕೊಂಡು ಓಡಿದ್ರು, ಇವತ್ತು ಡಿಕೆ ಶಿವಕುಮಾರ್ ಕೈ ಹಿಡ್ಕೊಂಡು ಬಾವುಟವನ್ನ ಹಿಡ್ಕೊಂಡು ಓಡಿದ್ದಾರೆ. ನಿಮ್ ಕ್ರೆಡಿಟ್ ಸ್ಕೋರ್ ಕಡಿಮೆ ಇದ್ರೆ ಬ್ಯಾಂಕ್ ಸಾಲ ಇರಲಿ, ಮದ್ವೆ ಆಗಕ್ ಹುಡುಗಿ ಕೂಡ ಕೊಡಲ್ಲ. ಕ್ರೆಡಿಟ್ ಸ್ಕೋರ್ ಇಂಪ್ರೂವ್ ಮಾಡ್ಕೋಬೇಕಾ? ಫ್ರೀಡಂ ಆಪ್ ಅನ್ನ ಈಗಲೇ ಡೌನ್ಲೋಡ್ ಮಾಡಿ. ದೃಶ್ಯಗಳಲ್ಲಿ ಗಮನಿಸ್ತಾ ಇದೀವಿ, ಮೊನ್ನೆ ಸಿದ್ದರಾಮಯ್ಯನವರ ಕೈ ಹಿಡ್ಕೊಂಡು ಓಡಿದ್ರು, ಇವತ್ತು ಡಿಕೆ ಶಿವಕುಮಾರ್ ಅವರ ಕೈ ಹಿಡ್ಕೊಂಡು, ಅದರಲ್ಲೂ ಡಿಕೆ ಶಿವಕುಮಾರ್ ಬಾವುಟವನ್ನ ಕೂಡ ಹಿಡ್ಕೊಂಡಿದ್ದಾರೆ. ಇವತ್ತು ಡಿಕೆ ಶಿವಕುಮಾರ್ ಕೈ ಹಿಡಿದು ರಾಹುಲ್ ಗಾಂಧಿ ಓಡಿದ್ದಾರೆ. ಅಂದ್ರೆ ಇಷ್ಟು ದಿವಸ ಆಗಿದೆ ಭಾರತ ಜೋಡೋ ಯಾತ್ರೆ ಆರಂಭ ಆಗಿ, ಇಷ್ಟು ಕಿಲೋಮೀಟರ್ಗಳನ್ನ ನಡೆದಿದ್ದಾರೆ. ಆದ್ರೆ ರಾಹುಲ್ ಗಾಂಧಿ ಸ್ವಲ್ಪವೂ ಕೂಡ ಬಳಲಿದಂತೆ ಕಾಣ್ತಾ ಇಲ್ಲ. ದಿನೇ ದಿನೇ ಅವರ ಉತ್ಸಾಹ ಶಕ್ತಿ ಹೆಚ್ಚಾಗ್ತಾ ಇದೆ ವಿನಃ ಕಡಿಮೆ ಆಗ್ತಾ ಇಲ್ಲ. ನಾಯಕರುಗಳ ಕೈ ಹಿಡ್ಕೊಂಡು ರಾಹುಲ್ ಗಾಂಧಿ ಓಡಿದ್ದಾರೆ. ಅವರಷ್ಟೇ ಅತ್ಯುತ್ಸಾಹದಿಂದ ಭಾಗಿಯಾಗಿರುವುದಲ್ಲದೆ ಈ ಯಾತ್ರೆಯಲ್ಲಿ ಹೆಜ್ಜೆ ಹಾಕ್ತಾ ಇರುವಂತಹ ನಾಯಕರು ಜೊತೆಗೆ ಕಾರ್ಯಕರ್ತರಲ್ಲಿಯೂ ಕೂಡ ಸಾಕಷ್ಟು ಹುರುಪನ್ನ ತುಂಬುತ್ತಾ ಇದ್ದಾರೆ. ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಹರೀಶ್. ಹರೀಶ್, ಮೊನ್ನೆ ಸಿದ್ದರಾಮಯ್ಯನವರ ಕೈ ಹಿಡಿದು ಓಡಿದ್ರು ರಾಹುಲ್ ಗಾಂಧಿ, ಇವತ್ತು ಡಿಕೆ ಶಿವಕುಮಾರ್ ಕೈ ಹಿಡ್ಕೊಂಡು ಓಡಿದ್ದಾರೆ. ನೋಡಿ, ಇಷ್ಟು ಕಿಲೋಮೀಟರ್ಗಳನ್ನ ಕ್ರಮಿಸಿದ್ರು, ಇಷ್ಟು ದಿವಸಗಳಾದ್ರೂ ರಾಹುಲ್ ಗಾಂಧಿಯವರ ಉತ್ಸಾಹ ದಿನೇ ದಿನೇ ಹೆಚ್ಚಾಗ್ತಾ ಇದೆ ವಿನಃ ಕಡಿಮೆ ಆಗ್ತಾ ಇಲ್ಲ. ಅವರಷ್ಟೇ ಅತ್ಯುತ್ಸಾಹದಿಂದ ಪಾಲ್ಗೊಂಡಿರೋದಲ್ಲದೆ ಜೊತೆಗಿರೋ ನಾಯಕರು ಕಾರ್ಯಕರ್ತರಲ್ಲೂ ಮತ್ತಷ್ಟು ಹುರುಪು ಹುಮ್ಮಸ್ಸನ್ನ ತುಂಬುತ್ತಾ ಇದ್ದಾರೆ ರಾಹುಲ್ ಗಾಂಧಿ. ಹರೀಶ್, ಜನವೇ ಖಂಡಿತವಾಗಿ ಬಹಳ ಮುಖ್ಯವಾಗಿ ಭಾರತ ಜೋಡೋ ಪಾದಯಾತ್ರೆ ಭರ್ಜರಿಯಾಗಿ ಸಾಗ್ತಾ ಇದೆ. ಇದರ ನಡುವೆ ಕೆಲವು ದಿನಗಳಿಂದ ಅಷ್ಟೇ ಕೂಡ ವಿಪಕ್ಷ ನಾಯಕ ಸಿದ್ದರಾಮಯ್ಯ ಅವರನ್ನ ಕೈಯಲ್ಲಿ ಹಿಡಿದುಕೊಂಡು ರನ್ನಿಂಗ್ ಮಾಡಿದಂತಹ ದೃಶ್ಯ ದೊಡ್ಡ ಮಟ್ಟದಲ್ಲಿ ವೈರಲ್ ಆಗಿತ್ತು. ಅದ್ರ ಬೆನ್ನಿಗೆ ಇವತ್ತು ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಅವ್ರ ಜೊತೆ ರಾಹುಲ್ ಗಾಂಧಿ ರನ್ನಿಂಗ್ ಮಾಡಿರುವಂತದ್ದು ಸಾಕಷ್ಟು ಕುತೂಹಲ ಕೇಳುತ್ತದೆ. ಯಾಕಂತಂದ್ರೆ ಇವತ್ತು ಚಿಕ್ಕನಾಯಕನಹಳ್ಳಿಯಿಂದ ಹುಳಿಯಾರ್ ವರೆಗೂ ಕೂಡ ಪಾದಯಾತ್ರೆ ಸಾಗಿತ್ತು. ಹಾಗಾಗಿ ಆ ಮಧ್ಯೆ ರಸ್ತೆಯಲ್ಲಿ ಕಾಂಗ್ರೆಸ್ ಬಾವುಟವನ್ನು ಇಟ್ಕೊಂಡಿದ್ದಂತ ಡಿಕೆ ಶಿವಕುಮಾರ್ ಅವ್ರ ಜೊತೆಗೆ ಓಟವನ್ನು ಮಾಡ್ತಾರೆ. ಸೊ ಅದು ಕೂಡ ಸಾಕಷ್ಟು ಕಾರ್ಯಕರ್ತರಲ್ಲಿ ಕುತೂಹಲಕ್ಕೆ ಕಾರಣ ಆಗಿರುವಂತದ್ದು. ಜನರು ಒಟ್ಟಾರೆಯಾಗಿ ತನ್ನ ಸುತ್ತಲಿರುವಂತಹ ಕಾರ್ಯಕರ್ತರಲ್ಲಿ ನಾಯಕರಲ್ಲಿ ಹುರುಪನ್ನ ಉತ್ಸಾಹವನ್ನ ತುಂಬುತ್ತಾ ಇದ್ದಾರೆ ರಾಹುಲ್ ಗಾಂಧಿ ಅವರು. ಸದ್ಯ ಯಾತ್ರೆ ಎಲ್ಲಿ ಸಾಗ್ತಾ ಇದೆ ಹರೀಶ್? ಜನವೇ ಖಂಡಿತವಾಗಿ, ಯಾಕಂತಂದ್ರೆ ಯಾತ್ರೆಯುದ್ದಕ್ಕೂ ಕೂಡ ರಾಹುಲ್ ಗಾಂಧಿ ಅವರು ಬಹಳ ಮುಖ್ಯವಾಗಿರುವಂತದ್ದು ಕಾರ್ಯಕರ್ತರಲ್ಲಿ ಮತ್ತೆ ನಾಯಕರಲ್ಲಿ ಉತ್ಸಾಹ ತುಂಬತಕ್ಕಂತ ಒಂದು ಪ್ರಯತ್ನ ಮಾಡ್ತಿರುವಂತದ್ದು. ಅದರ ಮುಂದುವರಿದ ಭಾಗವಾಗಿ ಕೂಡ ತುಂಬಾ ಜೋಶ್ನಿಂದ ಪಾದಯಾತ್ರೆಯಲ್ಲಿ ಹೆಜ್ಜೆ ಹಾಕುವಂತದ್ದು, ಎಲ್ರನ್ನೂ ಕೂಡ ಮಾತನಾಡ್ತಕ್ಕಂಥದ್ದು, ಖುದ್ದು ರಸ್ತೆ ಬದಿಯಲ್ಲಿ ನಿಂತಿರುವಂತಹ ಕಾರ್ಯಕರ್ತರನ್ನ ಕರೆದು ಮಾತನಾಡುವಂಥದ್ದು, ಇವೆಲ್ಲವೂ ಕೂಡ ರಾಹುಲ್ ಗಾಂಧಿ ಅವರು ಮಾಡ್ತಾ ಇರುವಂಥದ್ದು. ಅಂದ್ರೆ ಚುನಾವಣಾ ವರ್ಷ ಆಗಿರುವ ಕಾರಣಕ್ಕಾಗಿ ಸಹಜವಾಗಿ ಕೂಡ ರಾಹುಲ್ ಗಾಂಧಿ ಅವರು
ಸೊ ಈ ರಾಜ್ಯದ ಮೇಲೆ ತುಂಬಾ ನಿರೀಕ್ಷೆಯನ್ನು ಹೊಂದಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಕೂಡ ರಾಜ್ಯ ನಾಯಕರ ಜೊತೆ ಚರ್ಚೆ ನಡೆಸಿದ್ದಾರೆ. ಸೊ ಅದರ ನಡುವೆ ಈಗ ಹಿರಿಯೂರಿಗೆ ಬಂದಿರುವಂತದ್ದು ಪಾದಯಾತ್ರೆ, ಇಲ್ಲಿ ವಿಶ್ರಾಂತಿಯನ್ನು ತೆಗೆದುಕೊಳ್ತಾರೆ. ಅದಾದ ನಂತರ ಸಂಜೆ 4 ಗಂಟೆಗೆ ಈ ಒಂದು ಪಾದಯಾತ್ರೆ ಮುಂದುವರಿಯಲಿದೆ. ಜನವಿ ಥ್ಯಾಂಕ್ ಯು ಹರೀಶ್ ಮಾಹಿತಿಗಾಗಿ. News First. ಪ್ರತಿ ಕ್ಷಣ ನಿಮ್ಮ